ಸುಂದರವಾಗಿದೆ ಈ ವನ. ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದರೆ ಈ ಸುಂದರವಾದ ವನವನ್ನು. ಇಂದಿನ ಇತಿಹಾಸದ ರಾಜ ಮಹಾರಾಜರ ಚಿತ್ರಗಳು ಎಷ್ಟೊಂದು ಸುಂದರವಾಗಿವೆ. ಇವನ್ನು ನಿರ್ಮಿಸಿದ್ದ ಆ ಕಲೆಗಾರ ಎಂತಹ ಚತುರ. ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿರಲ್ಲ. ಏನಿವಳ ಮೈಮಾಟ, ಸೂರ್ಯನಿಂತಲೂ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ಹೀರಲು ಯಾವ ತುಂಬಿ ಬಂದು ಬಯಸುತ್ತೇನೆಂದು ಇವಳು ಸೌಂದರ್ಯದ ಸುಗಂಧವನ್ನು ಹೀರಲು ನಾನು ಉತ್ಸಾಹವಾಗಿದ್ದೀನಿ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬನ ಹೊಂದಿರುವ ಇವಳ ಪ್ರತಿ ಒಂದು ಅಂಗಾಂಗಕ್ಕೆ ಮುತ್ತಿಟ್ಟು ಇವಳ ತುಟಿಯನ್ನು ಕಚ್ಚಿ ಅಮೃತ ದಾರಿ ಇರೋದೇ ನನ್ನ ಬಯಕೆ. ಮಹಾಲಕ್ಷ್ಮಿ, ಲಕ್ಷ್ಮಿ ಅವರೇ. ಯಾರವರು? ಎದರಬೇಡ್ರಿ. ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ತಾವೇಕೆ ಇಲ್ಲಿಗೆ ಬಂದ್ರಿ? ನಿತ್ಯ ರಕ್ಷಣದ ಪಂಜರದಲ್ಲಿ ಇರಬೇಕಾದ ಪ್ರಾಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ಇದಕ್ಕೆ ಯಾವ ತುಂಬಿ ಬಂದು ಚುಂಬಿಸುತ್ತಂದೆ ನಾನೇ ಓಡಿ ಬಂದೆ. ನಿನ್ನ ರಕ್ಷಣಕ್ಕಾಗಿ ಧಾವಿಸಿ ಬಂದೆ. ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನು ಹೋಗಬಹುದು. ಹೋಗಬಹುದು? ಇಲ್ಲಿಂದ ಹಾಗೆ ಹೊರಟು ಹೋಗಲ್ಕ ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ನಿನ್ನ ಕೊರಳಿಗೆ ಬಾಳೆ ಎಂಬುವ ತಾಳಿ ಕಟ್ಟಿ ನಿನ್ನನ್ನು ಬಾಳ ಸಂಗಾತಿನಾಗಿ ಮಾಡಿಕೊಳ್ಳಲಿಕ್ಕೆ ಬಂದಿರುವೆ. ಏನೋ ಮೂರ್ಖ, ನಾನು ಯಾರು ಗೊತ್ತೇ? ಈ ಕೋಟ್ಯಾಧೀಶ್ವರನ ತಂಗಿ, ಎಮ್ಮೆಲೆ ವೀರೇಗೌಡನ ತಂಗಿ ನಾನು. ನನಗೆ ನೀನು ತಾಳಿ ಕಟ್ತೀಯ? ನಿನ್ನ ಗೆಲ್ಲೋ ಭ್ರಮೆ ಹಿಡಿದಿದೆ. ಭ್ರಮೆ? ಕ್ಷಣದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಬಲ್ಲ ಈ ಕಲೆಗಾರ ಬ್ರಹ್ಮನಿಗೆ ಭ್ರಮೆ? ಲಕ್ಷ್ಮಿ, ನೀನು ಕೋಟ್ಯಾಧೀಶರ ಮಗಳಾಗಿರಬಹುದು, ಎಮ್ಮೆಲ್ಲೆ ತಂಗಿಯಾಗಿರಬಹುದು. ಆದರೆ ನಾನು ಪ್ರೇಮದ ಕಾಯಕ್ಕೆ ಕಟ್ಟಳಿಕೆಯಾಗಿ ಸುಮ್ಮನೆ ವಿಮುಕ್ತಿಯಾಗಿ ವನದೇವತೆ ಸಮ್ಮುಖದಲ್ಲಿ ನಿನ್ನ ಕೊರಳಿಗೆ ಈ ತಾಳಿ ಕಟ್ಟುವೆ. ನನ್ನನ್ನು ಪತಿಯೆಂದು ಒಪ್ಪಿಬಿಡು, ಕಟ್ಟು ಬಿಡುವೆ ನಿನ್ನ ಕೊರಳಿಗೆ. ಸಾಧ್ಯವಿಲ್ಲ. ಮಧುರ ಪ್ರೇಮವಿಲ್ಲದ ಮದುವೆ ಮಸನಕ್ಕೆ ಸಮಾನ. ಪ್ರೇಮವಿಲ್ಲದ ಸಂಸಾರ ನೇಸಿದ್ದ ಆ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ಈ ತಾಳಿ ನನ್ನ ಕೊರಳಿಗೆ ನೀನು ಹಗ್ಗಕ್ಕೆ ಸಮಾನ. ಸಮಾನವೇ? ಮಧುರ ಭಾವನೆಗಳ ಮದುವೆ ಮಸಣಕ್ಕೆ ಸಮಾನವೇ? ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ಕೆಟ್ಟವಾದ ನಿರ್ಧಾರಕ್ಕೆ ಬಾ. ಈ ಭ್ರಮೆಯಿಂದ ನಿದ್ರೆಯಿಂದ ಬೇಗನೆ ಎದ್ದು ಈ ಸದ್ಭಾವ ತುಂಬಿಕೊಂಡ ಚಲುವ ಚೆನ್ನಿಂಗನ ಕೈ ಹಿಡಿದು ನನ್ನ ಹೃದಯಾಂಗಣ ಚಿಕ್ಕಿ ನೀನಾಗುವ. ನನ್ನ
ಹೆಣ್ಣಂದ್ರೆ ನೀನು ಉಪಯೋಗಿಸುವ ಭೋಗದ ವಸ್ತು ಅಂತ ತಿಳಿದಿದ್ದೇನೋ? ಹಾಗೆಂದು ತಿಳಿದು ನೀನು ಮುಂದೆ ಬಂದಿದ್ದೆ ಆದರೆ ನಿನ್ನ ಕೊರಳನ್ನು ಕೊಯ್ಯುವ ದುರ್ಗಾ ಮಾತೆಯಾಗುತ್ತಾಳೆ, ಎಚ್ಚರ! ಅದು ಈ ವೀರನ ವೀರನಿಗೆ ಹುಚ್ಚ ಹೆಣ್ಣೆ, ಕೇಳಿ ಇಲ್ಲಿ ನಿನ್ನ ದುರ್ಗವನ ಶಕ್ತಿ ಕಥೆಯೇನು? ಸುರಸುಂದರನಾದ ತನ್ನ ಗಂಡನೇ ಎದುರಿನಲ್ಲಿ ಇರುವಾಗ ಮರೆಮಾಚಿ ತನ್ನ ಸುಖ ಪಡೆಯುವ ಆಧಾರದ ಹೆಣ್ಣುಗಳೆಯಷ್ಟು ಇಲ್ಲಿ ಈ ನಿನ್ನ ಸಮಾಜದಲ್ಲಿ. ಮದುವೆ ಮುಂಜಾನೆ ಗರ್ಭಧಾರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಾಗರಿತಿ ಎಂದು ಬಾಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನು ಈಗ ನನ್ನ ಮಾತು ಮೀರಿದರೆ ನಿಂದೇ ಒಂದು ಹೊಸ ಚರಿತ್ರೆ ವಿರುದ್ಧ ಬರೆದ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನಿನಗೂ ಎಚ್ಚರ. ಇದು ನಿನ್ನ ಕೊನೆಯ ನಿರ್ಧಾರವೇ? ನಿರ್ಧಾರವೆಂದು ಕೇಳಿದ್ರೆ ಹೇ ಲಕ್ಷ್ಮಿ, ಎಂದ ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂಡಿ ಆದೆ. ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡೆ. ನಿನ್ನನ್ನು ನಿತ್ಯನು ನೆನಪಿಸಿಕೊಳ್ತಾ ಇದ್ದೀನಿ ಲಕ್ಷ್ಮಿ. ಪ್ಲೀಸ್. ಒಂದು ವೇಳೆ ನಾನಿದನ್ನು ಕಿತ್ತುಕೊಂಡರೆ? ಸತ್ಯ ಚಿರುಮಣೆಯಾಗಿ ಬಾಳುತ್ತಿರುವ ನಿನ್ನ ಪವಿತ್ರ ಶೀಲವನ್ನು ತಿಂದು ಸೆಪ್ಟೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ಏನು ಲುಚ್ಚ, ಈ ನಿನ್ನ ಕಠೋರ ಮಾತುಗಳಿಗೆ ಹೆದರಿ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳಲು ನಾನಲ್ಲಿ ಕೆಟ್ಟ ಕುಲದಲ್ಲಿ ಹುಟ್ಟ ಹೆಣ್ಣಲ್ಲ. ನೋಡು, ಗಂಡ ಸಾಗಿದರೆ ಬಾಳ ಮುಂದಕ್ಕೆ. ನನ್ನ ಗಂಡಸ್ತನಿಗೆ ಸವಾಲಾಕಿಯ ಕಾಳಿಂಗ ಸರ್ಪಕ್ಕಿಂತಲೂ ಭಯಂಕರವಾಗಿರುವ ಈ ಗಂಡಿಗೆ ಸವಾಲು ಹಾಕಿದರೆ ಹೆಣ್ಣೆ. ಪ್ರೇಮದ ಚಟಕ್ಕಾಗಿ ಸೊಂಟದ ಗಂಟ ಬಿಚ್ಚಿ ಗರ್ಭಧಾರಿಸುವ ನೀನು ಒಂದು ಹೆಣ್ಣು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲು ಅಂದ್ರೆ ಪ್ರಾಣ. ಅಂದ ಪಾಂಚಾಲೇಶ್ವರಗೆ ಹಿಡಿದ ದುಶ್ಶಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸಲಾರ ಬಿಡಲಾರೆ. ಜಡೆಗೆ ಮಲ್ಲೆ ಹೂವು ಮುಡ್ಕೊಂಡು ಮುಸ್ರೆ ತಿಕ್ಕೋ ಹೆಣ್ಣು ನೀನು. ನಿನಗೆ ಎಷ್ಟು ಸೊಕ್ಕಿರಬೇಕಾದ್ರೆ ಕನಸು ನಾನು. ಪಾಪ ಒಂಟಿ ಹೆಣ್ಣು ಸಿಕ್ಕಿದಂದು ಬಾಯಿ ಬಿಟ್ಟು ಕೇಳಿದೆ. ಬರೋ ಮನಸ್ಸು ನಿನಗಿಲ್ಲ, ಬಿಡೋ ಮನಸ್ಸು ನನಗೂ ಇಲ್ಲ. ಇಷ್ಟಪಟ್ಟು ತಗೊಂಡ ಕುದುರೆಗಿಂತ ಕಷ್ಟಪಟ್ಟು ತಗೊಂಡ ಕುದುರೆ ಓಡಿಸೋದಾಗ ಬಾಳ ಮಜಾ ಬರ್ತದಂತ. ಕುದುರೆ ವಲ್ ಅಂದಿರ್ಬೇಕು, ಓಡಿಸೋ ಸಾರ್ತಿ ಓಡಿಸ್ತೀನಿ ಅಲ್ಲ ಹುಮ್ಮದಲ್ಲಿರ್ಬೇಕು. ಒಮ್ಮೆ ಚಾಟಿ ತಗೊಂಡು ಹತ್ತಿದ್ರೆ ಕುದುರೆ ಟಕ್ ಟಕ್ ಓಡ್ತಾ ಇರ್ಬೇಕು. ಕಬಡ್ಡಿ ಕಳಿಸ್ಕೊಡ್ತೀನಿ, ಕುಸ್ತಿನಿ ಕಳಿಸ್ಕೊಡ್ತೀನಿ. ಚೀಣಿಪಲ್ಲಿ ಕಳ್ಸೋದಾಗ ಎತ್ತಿನ ಕೈ ನನ್ನ ಸವಾಲದಲ್ಲಿ ಜಬಲ ಕೊಡಲು ಬಂದಿರುವ ನೀನು ಯಾರು? ಭಾರತದ ಆರ್ಯ ನಾರಿಯರ ಗಂಟುತನಕ್ಕೆ ಧಕ್ಕೆ ಮಾಡುವರ ಗಂಡ ಕೀಳುವ ಈ ಕುರಿಗಾರ ಬೀರ ಸಂಘ
ಚತುರ ಅನಿಸ್ಕೋಬೇಡ. ನಿನ್ನ ಹಿರಿಮೆಯತ್ತನ ನನ್ನ ಎದುರಿಗೆ ಹೇಳಿ ನನ್ನಿಂದ ತಟ್ಟಿ ನಿಂತಿಯಲ್ಲ, ನಿನ್ನ ಜೀವದಿಂದ ಕೈ ಬಿಟ್ಟಿಯ. ಸುಮ್ಮನೆ ಬಿಟ್ಟು ಹೋಗು ಇವಳನ್ನ ಇಲ್ಲಿಂದ. ಲೇ, ನಿನ್ನಂತಹ ಕಚರ ರೌಡಿಗೆ ಹೆದರಿ ಈ ಕುವಾರನ್ನು ನಿನ್ನ ಕೈಗೆ ಸಿಲುಕಿಸಿ ಹೋದವು. ನಾನೇನು ಹೇಳಿಯಲ್ಲ, ಹೆಣ್ಣಂದರೆ ಬಾಜಾರದಲ್ಲಿ ಸಿಗುವ ಹಣ್ಣಂದನು. ಈ ಹೆಣ್ಣು ನಮ್ಮ ಕರ್ನಾಟಕದ ಪೌಟ, ಹಳದಿ ಕೇಸರಿ ಚಿಹ್ನೆ, ಅರಿಶಿಣ ಕುಂಕುಮ ಈ ಗಣತಿಯ ಸಂಕೇತ. ಆ ಬಾವುಟವನ್ನು ನೀನು ಮುಟ್ಟಿದರೆ ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಆದರೆ ನಿಜವಾದ ನೀನು ಈ ಹೆಣ್ಣನ್ನೇ ಮುಟ್ಟಿದಂದ ಮೇಲೆ ನಾನು ಈಗ ನಿನ್ನ ಈ ಕುರಿಗಾರ ಕೊಂಡಿಂದಲೇ ಕತ್ತನೆ ಕಳೆದು ಹಾಕಿಬಿಡುವೆ. ಬಾರಲೇ ಗಂಡಸರಾಗಿ ಇವಳನ್ನು ಮುಟ್ಟಲು. ಬೇಡ ವೀರ, ಬೇಡ. ನನ್ನನ್ನು ಮುಟ್ಟಿದರೆ ಬಿಟ್ಟು ಹೋಗಿಯೇ. ನಾನು ಈಗ ಸೇಡಿಟ್ಟ ಸರ್ಪ. ನೀನು ಸೇರಿಟ್ಟ ಶರ್ಪವಾಗಿ ಬಂದರೆ ಅದನ್ನು ಎತ್ತಿ ಕರಕರನೆ ಒಗೆಯುವ ಗರುಡ ನಾನುತ್ತದೆ. ಹೆಚ್ಚಾಗಿ ನೀನು ಚೀರಿದರೆ ನಿನ್ನ ಕುರಿಹಾರದ ಕೊಡು ನಿನ್ನ ಗೊತ್ತುವ ಟಗರು ಇದೆ. ಹಗುರು. ಎಲೆ ವೀರ, ಕುರಿ ಹಾಲು ಕುಡಿದವರೆಲ್ಲ ಟಗರಾಗಕ್ಕೆ ಸಾಧ್ಯ ಇಲ್ಲೋ. ಇದೊಂದು ಸಮಯ ಹೋಗಲಿ, ಮುಂದೆ ನೋಡಬರ್ತೀನಿ ನನ್ನ ಚತುರಂಗದ ಆಟದಲ್ಲಿ ನಿನ್ನ ಪರಿಣಾಮ ಹೇಗೆ ಬೀಳುತ್ತದೆ ಅಂತ. ನಾನೀಗ ಬರುತ್ತೇನೆ. ಎಂದವಕ್ಕೆಲ್ಲ ಹೆದರುವುದಲ್ಲ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು. ಹೋಗು ಮನೆ ಕಡೆಗೆ. ಯಾರು ಇರಬೇಡಿ, ನಿಮ್ಮ ಕೈ ನಾನು ಈ ಊರಿನ ಎಮ್ಮೆಲ್ಲೆ ವೀರೇಗೌಡನ ತಂಗಿ. ನನ್ನನ್ನು ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು. ಓಹೋ, ಇರ್ಲಿ ಇರ್ಲಿ. ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ ಇದೆ. ಇರಲಿ. ಇಲ್ಲಿ ವೀರ, ಈ ನಿಮ್ಮ ಧೀರ ಶೂರತನಕ್ಕೆ ನಾನು ಮನಸೊಂದು ಹೋಗಿದ್ದೇನೆ. ನೀವೇ ನನ್ನ ಕೋಳಿಗೆ ತಾಳಿಯನ್ನು ಕಟ್ಟಿ ನನ್ನ ಗಂಡನಾಗಬೇಕೆಂದು ನಿಮ್ಮ ಕಾಲು ಬಿದ್ದು ಎಂತ ನಿನ್ನದು ನಿರ್ಧಾರ? ನಿನ್ನಣ್ಣ ಮೊದಲೇ ನನ್ನ ಕಡು ವೈರಿ. ಆದರೆ ನೀನು ಬಹಳ ಬಹಳ ಸಾಲಿ ಕಲ್ತಕ್ಕೆ. ನಾನು ಸಾಲಿ ಕಲಿಯದ ಶತದತ್ತ ಹೆಬ್ಬಟ್ಟಮ್ಮ ಹೆಬ್ಬಟ್ಟು. ನನಗೆ ನಿನಗೆ ಎಲ್ಲಿಂದ ಹೊಂದಾಣಿಕೆ? ಹಿಂದಿಗೆದ್ದಪ್ಪ ನಿನ್ನ ಮಾತನ್ನು. ವೀರ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲಿತವಳಾದರೇನು, ಶ್ರೀಮಂತರ ತಂಗಿಯಾದರೇನು, ಕೊನೆವರೆಗೂ ನಿಮ್ಮ ಪಾದ ಸೇವಕಳಾಗಿ ನಿಮ್ಮ ಕಾಲು ಬಿದ್ದು ಬೇಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲ, ನಿಮ್ಮ ಕುರಿಮನೆ ಕಾಯುವ ನಾನು ಹೆಣ್ಣಾಗುತ್ತೇನೆ. ದಯವಿಟ್ಟು ದಯವಿಟ್ಟು ನನ್ನ ಕೈ ಬಿಡಬೇಡಿ. ಅಯ್ಯೋ ಶಿವ, ಆಣಿ ಪ್ರಮಾಣವನ್ನು ಮಾಡೇ ಬಿಟ್ಟಿಯಾ? ಅಯ್ಯೋ ದೇವ, ಈಗೇನು ಮಾಡಲಪ್ಪ? ಈ ವಿಷಯ ಅಣ್ಣನಿಗೆ ತಿಳಿಸುವುದು ಹೇಗೆ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯಿತಲ್ಲ. ಅಂದು ಆ ಕವಿದಾಸ ಅವನನ್ನು ಅವರ ಹೆಂಡತಿ ಕವಿರತ್ನ ಕಾಳಿದಾಸನನ್ನಾಗಿ ಮಾಡಿದಳು. ಇಂದು ನಾನು ನಿಮ್ಮನ್ನು ಈ ನಾಡ ರಾಜನಂಗಿ ಮಾಡುತ್ತೇನೆ. ದಯವಿಟ್ಟು ಇಲ್ಲನೆ ಬಿಡಿ. ಇದಕ್ಕೆ ನನ್ನ ಆಣೆ ಆಗಿದೆ. ನೀವು ಮಾತ್ರ ನನ್ನ ಕೈ ಬಿಡಬಾರ್ದು. ಈ ಮಾತು ಸತ್ಯವೇ? ನನ್ನ ಆಣೆ. ಇದು ನಾನು ನಂಬಲೆ? ನಿಮ್ಮ ಆಣೆ. ಈ ವನದೇವತೆಯ ಸಿರಿ ಆಣೆ. ಆದರೆ ಇದು ಸತ್ಯ. ಆದರೆ ಮದುವೆ ಮಾತ್ರ ನನ್ನ ಅಣ್ಣನಿಗೆ ಕೇಳಿ ಆಗುವುದು. ಇದಕ್ಕೆ ನನ್ನ ಒಪ್ಪಿಗೆ ಇದೆ. ಹಾಗಿದ್ರೆ ಬಾ ಬೀರ. Hey, buddy.
ಹೃದಯದ ಭಾಗವೇ ಜೀವನ ಬಂಧನೇ. ನನ್ನ